ನಮಸ್ಕಾರ ಸ್ನೇಹಿತರೆ ಫಿಲ್ಮಿ ಅಮರ್ಶ್ ಚಾನೆಲ್ನ ಮತ್ತೊಂದು ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ ಈ ವಿಡಿಯೋದಲ್ಲಿ ನಾನು 1995ರಲ್ಲಿ ರಿಲೀಸ್ ಆಗಿದ್ದ ಸೆವೆನ್ ಎಂಬ ಆಲ್ ಟೈಮ್ ಬೆಸ್ಟ್ ಸೈಕೋ ಕ್ರೈಮ್ ಥ್ರಿಲ್ಲರ್ ಚಿತ್ರವನ್ನು ಎಕ್ಸ್ಪ್ಲೈನ್ ಮಾಡ್ತಿದ್ದೇನೆ ಈ ಚಿತ್ರದ ವಿವರಣೆ ಕಡೆ ಹೋಗೋದಕ್ಕೂ ಮುಂಚೆ ನೀವಿನ್ನೂ ಈ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಹಾಗೂ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುವ ಇನ್ಸ್ಟಾಗ್ರಾಮ್ ಲಿಂಕನ್ನು ಕ್ಲಿಕ್ ಮಾಡಿ ಫಾಲೋ ಮಾಡೋದರ ಮೂಲಕ ಮೂವಿ ಎಕ್ಸ್ಪ್ಲನೇಷನ್ಗಳ ಟೈಮ್ಲಿ ಅಪ್ಡೇಟನ್ನು ಪಡಿಬೋದು ಈ ಚಿತ್ರ ವಿಲಿಯಂ ಎಂಬ ಸೀನಿಯರ್ ಡಿಟೆಕ್ಟಿವನ್ನು ತೋರಿಸೋದರ ಮೂಲಕ ಶುರುವಾಗುತ್ತೆ ಆತ ಇನ್ನೇನು ಕೆಲವೇ ದಿನಗಳಲ್ಲಿ ರಿಟೈರ್ ಆಗ್ತಿರ್ತಾನೆ ಒಬ್ಬ ಹೊಸ ಡಿಟೆಕ್ಟಿವ್ ಅನ್ನು ಆತನ ಜೊತೆ ಕೆಲಸ ಮಾಡೋದಕ್ಕೆ ಅಂತ ಅಸೈನ್ ಮಾಡಲಾಗುತ್ತೆ ಈ ಡೇವಿಡ್ ಹೊಸದಾಗಿ ನ್ಯೂಯಾರ್ಕ್ ನಗರಕ್ಕೆ ಕೆಲಸಕ್ಕೆ ಅಂತ ಬಂದಿರ್ತಾನೆ ಶುರುವಿನಲ್ಲಿ ಡೇವಿಡ್ ಹಾಗೂ ವಿಲಿಯಂನ ಮಧ್ಯ ಹೊಂದಾಣಿಕೆ ಇರೋದಿಲ್ಲ ಆದರೆ ಒಂದು ದಿನ ಡೇವಿಡ್ನ ಹೆಂಡತಿ ಟ್ರೇಸಿ ವಿಲಿಯಂನನ್ನ ಮನೆಗೆ ಊಟಕ್ಕೆ ಕರೆದಾಗ ಅವರ ಮಧ್ಯ ಸ್ನೇಹ ಏರ್ಪಟ್ಟು ಅವರು ಒಟ್ಟಿಗೆ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾರೆ ಡೇವಿಡ್ನ ಹೆಂಡತಿ ಟ್ರೇಸಿ ಹಾಗೂ ವಿಲಿಯಮ್ಸ್ನ ಮಧ್ಯೆ ತುಂಬಾ ಒಳ್ಳೆಯ ಸ್ನೇಹ ಏರ್ಪಡುತ್ತೆ ಹಾಗೂ ವಿಲಿಯಂ ಟ್ರೇಸಿಗೆ ಎಮೋಷನಲ್ ಸಪೋರ್ಟ್ ಅನ್ನ ಕೂಡ ಕೊಡ್ತಿರ್ತಾನೆ ಟ್ರೇಸಿಗೆ ನ್ಯೂಯಾರ್ಕ್ ನಗರದಲ್ಲಿ ಇರೋದಕ್ಕೆ ಇಷ್ಟವಿರೋದಿಲ್ಲ ಯಾಕೆಂದ್ರೆ ಆಕೆ ಈಗ ಪ್ರೆಗ್ನೆಂಟ್ ಆಗಿರ್ತಾಳೆ ಹಾಗೂ ಡೇವಿಡ್ ಯಾವಾಗಲೂ ಕೆಲಸದ ಒತ್ತಡದಲ್ಲಿರೋದ್ರಿಂದ ಈ ವಿಷಯವನ್ನ ಅವನಿಗೆ ಹೇಳೋದ ಬೇಡವ ಅಂತ ಕನ್ಫ್ಯೂಷನ್ ಅಲ್ಲಿರ್ತಾಳೆ ಆಗ ವಿಲಿಯಂ ಒಂದು ವೇಳೆ ನೀವು ಮಗುವಿಗೆ ಜನ್ಮ ನೀಡಬೇಕು ಅಂತಿದ್ದರೆ ನೀವಿಬ್ಬರು ಆ ಮಗುವನ್ನ ಚೆನ್ನಾಗಿ ನೋಡಿಕೊಳ್ಳಬೇಕು ಅದು ಸಾಧ್ಯವಾಗದೆ ಹೋದರೆ ನೀವು ಮಗುವಿಗೆ ಜನ್ಮ ನೀಡೋದರಲ್ಲಿ ಅರ್ಥವಿಲ್ಲ ಅಂತ ಹೇಳ್ತಾನೆ ವಿಲಿಯಂ ಹಾಗೂ ಡೇವಿಡ್ ಇಬ್ಬರು ಸೇರಿ ಒಂದು ಸರಣಿ ಕೊಲೆಗಳ ಕೇಸ್ ಅನ್ನ ಇನ್ವೆಸ್ಟಿಗೇಟ್ ಮಾಡ್ತಿರ್ತಾರೆ ಆ ಸರಣಿ ಕೊಲೆಗಳಲ್ಲಿ ಮೊದಲನೆಯ ಕೇಸ್ ಒಬ್ಬ ದಡುತಿ ವ್ಯಕ್ತಿಯದಾಗಿರುತ್ತೆ ಆತನ ಶವ ಅವನದ್ದೇ ಮನೆಯಲ್ಲಿ ಒಂದು ಡೈನಿಂಗ್ ಟೇಬಲ್ನ ಮೇಲೆ ಸಿಕ್ಕಿರುತ್ತೆ ಪೋಸ್ಟ್ಮಾರ್ಟಮ್ನ ನಂತರ ಇವರಿಗೆ ಗೊತ್ತಾಗೋದೇನೆಂದ್ರೆ ಕೊಲೆಗಾರ ಇವನನ್ನ ಗನ್ ಪಾಯಿಂಟ್ನಲ್ಲಿಟ್ಟು ಇವನಿಗೆ ಸಾಯುವವರೆಗೂ ತಿನ್ನುವಂತೆ ಬಲವಂತ ಮಾಡಿರ್ತಾನೆ ಅತಿಯಾಗಿ ತಿಂದ ಕಾರಣ ಈತ ಸತ್ತು ಹೋಗಿರ್ತಾನೆ ಅಲ್ಲಿದ್ದ ಒಂದು ಫ್ರಿಡ್ಜ್ ಅನ್ನ ಸೈಡಿಗೆ ಸರಿಸಿದಾಗ ಗೋಡೆಯ ಮೇಲೆ ಗ್ಲುಟನಿ ಅಂತ ಬರೆದಿರೋದನ್ನ ವಿಲಿಯಂ ನೋಡ್ತಾನೆ ಈ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಿರುವಾಗ್ಲೇ ಡೇವಿಡ್ಗೆ ಮತ್ತೊಂದು ಕೊಲೆಯ ಸುದ್ದಿ ಬರುತ್ತೆ ಈ ಸಾರಿ ಒಬ್ಬ ಲಾಯರ್ ಅನ್ನ ಕೊಲೆ ಮಾಡಿರಲಾಗಿರುತ್ತೆ ಈ ಕೇಸ್ ಅನ್ನ ಇನ್ವೆಸ್ಟಿಗೇಟ್ ಮಾಡಿದ ಮೇಲೆ ಅವರಿಗೆ ಗೊತ್ತಾಗೋದೇನಂದ್ರೆ ಇಲ್ಲಿಯೂ ಕೂಡ ಕೊಲೆಗಾರ ಆತನಿಗೆ ಗನ್ ಪಾಯಿಂಟ್ ಇಟ್ಟು ಆತನ ಸ್ವಂತ ದೇಹದಿಂದನೆ ಒಂದು ಪೌಂಡ್ ಮಾಂಸವನ್ನ ಕತ್ತರಿಸಿ ತೆಗೆಯುವಂತೆ ಬಲವಂತ ಮಾಡಿರ್ತಾನೆ ಹೀಗೆ ತನ್ನ ಮೈಯನ್ನ ತಾನೇ ಕತ್ತರಿಸಿಕೊಂಡ ಕಾರಣ ಅತಿಯಾಗಿ ರಕ್ತಸ್ರಾವವಾಗಿ ಆ ಲಾಯರ್ ಸತ್ತು ಹೋಗಿರ್ತಾನೆ ಆತ ಕೊಲೆಯಾಗಿದ್ದ ಜಾಗದಲ್ಲಿ ಗ್ರೀಡ್ ಅಂತ ಬರೆದಿರುತ್ತೆ ಅಂದ್ರೆ ಕನ್ನಡದಲ್ಲಿ ದುರಾಸೆ ಅಂತ ಅರ್ಥ ಹಾಗೂ ಆ ಕೊಲೆಯಾಗಿದ್ದ ಲಾಯರ್ನ ಹೆಂಡತಿಯ ಫೋಟೋಗಳ ಮೇಲೆ ರಕ್ತದಿಂದ ಒಂದು ಚಿಹ್ನೆಯನ್ನ ಆತ ಬಿಡಿಸಿ ಹೋಗಿರ್ತಾನೆ ವಿಲಿಯಂ ಹಾಗೂ ಡೇವಿಡ್ ಆ ಲಾಯರ್ನ ಹೆಂಡತಿಯನ್ನ ಏನಾದರೂ ಕ್ಲೂ ಸಿಗಬಹುದಾ ಅಂತ ವಿಚಾರಣೆ ಮಾಡ್ತಾರೆ ಆ ರೂಮ್ನಲ್ಲಿರುವ ಒಂದು ಫೋಟೋ ಉಲ್ಟಾ ಆಗಿದೆ ಅಂತ ಹೇಳ್ತಾಳೆ ಇಬ್ಬರು ಹೋಗಿ ಆ ಪೇಂಟಿಂಗ್ ಅನ್ನ ಗಮನಿಸುತ್ತಿರುವಾಗ ವಿಲಿಯಂಗೆ ಗೋಡೆಯ ಮೇಲೆ ಏನೋ ಒಂದು ಕಾಣಿಸುತ್ತೆ ಆತ ತಾವು ತಂದಿದ್ದ ಒಂದು ಬ್ರಷ್ನಿಂದ ಅದನ್ನ ಕ್ಲೀನ್ ಮಾಡಿದಾಗ ಅಲ್ಲಿ ಒಂದಷ್ಟು ಫಿಂಗರ್ ಪ್ರಿಂಟ್ಗಳು ಕಂಡುಬರುತ್ತವೆ ಫೊರೆನ್ಸಿಕ್ ಇನ್ವೆಸ್ಟಿಗೇಷನ್ ನಂತರ ಅವರಿಗೆ ಗೊತ್ತಾಗೋದೇನೆಂದ್ರೆ ಅಲ್ಲಿ ಸಿಕ್ಕಿದ್ದ ಆ ಫಿಂಗರ್ ಪ್ರಿಂಟ್ಗಳು ಆ ಲಾಯರ್ನದ್ದಲ್ಲ ತಮ್ಮ ಬಳಿ ಇದ್ದ ಕ್ರಿಮಿನಲ್ ಡೇಟಾಬೇಸ್ನಲ್ಲಿ ಚೆಕ್ ಮಾಡಿದಾಗ ಆ ಫಿಂಗರ್ ಪ್ರಿಂಟ್ಗಳು ಒಬ್ಬ ಡ್ರಗ್ ಡೀಲರ್ನದ್ದು ಅಂತ ಅವರಿಗೆ ಗೊತ್ತಾಗುತ್ತೆ ತಕ್ಷಣವೇ ಅವರಿಬ್ಬರು ಸೇರಿ ಒಂದು ಪೊಲೀಸರ ಟೀಮನ್ನ ರೆಡಿ ಮಾಡಿಕೊಂಡು ಆ ಡ್ರಗ್ ಡೀಲರ್ನ ಮನೆಗೆ ಹೋಗ್ತಾರೆ ಅವರು ಮನೆಗೆ ಹೋದಾಗ ಆ ಡ್ರಗ್ ಡೀಲರ್ನ ಯಾರೋ ಒಬ್ಬರು ಮಂಚಕ್ಕೆ ಕಟ್ಟಿ ಹಾಕಿರ್ತಾರೆ ಆತ ಜೀವಂತವಾಗೇನೋ ಇರ್ತಾನೆ ಆತನನ್ನ ನೋಡಿದರೆ ಎಷ್ಟೋ ದಿನಗಳಿಂದ ಊಟವನ್ನ ಮಾಡೇ ಇಲ್ಲ ಅಂತ ಗೊತ್ತಾಗುತ್ತೆ ಅವರು ಆ ಮನೆಯನ್ನೆಲ್ಲ ಪರೀಕ್ಷೆ ಮಾಡಿದಾಗ ಗೋಡೆಯ ಮೇಲೆ ಸ್ಲಾತ್ ಅಂತ ಬರೆದಿರೋದನ್ನ ಅವರು ನೋಡ್ತಾರೆ ಇದರ ಅರ್ಥ ಸೋಮಾರಿತನ ಅಂತ ಆಗುತ್ತೆ ಮೆಡಿಕಲ್ ಚೆಕಪ್ನ ನಂತರ ಇವರಿಬ್ಬರಿಗೆ ಗೊತ್ತಾಗೋದೇನೆಂದ್ರೆ ಆ ವ್ಯಕ್ತಿಯನ್ನ ಕನಿಷ್ಠ ಒಂದು ವರ್ಷದವರೆಗೂ ಊಟ ನೀಡದೆ ಕೇವಲ ಡ್ರಗ್ಸ್ ಮಾತ್ರ ನೀಡಿ ಆತನನ್ನ ಬದುಕಿ ಉಳಿಯುವ ಹಾಗೆ ಮಾಡಿರ್ತಾರೆ ಹಾಗೂ ಆತನ ನಾಲಿಗೆಯನ್ನ ಕೂಡ ಯಾರೋ ಕತ್ತರಿಸಿ ತೆಗೆದಿರ್ತಾರೆ ಹಾಗಾಗಿ ಆತನ ಹೇಳಿಕೆಗಳನ್ನ ಯಾವುದೇ ರೀತಿಯಲ್ಲೂ ದಾಖಲಿಸಿಕೊಳ್ಳೋದಕ್ಕೆ ಇವರಿಬ್ಬರಿಗೆ ಸಾಧ್ಯವಾಗೋದಿಲ್ಲ ಆತನ ರೂಮ್ ಅನ್ನ ಚೆಕ್ ಮಾಡಿದಾಗ ಇವರಿಬ್ಬರಿಗೆ ಒಂದಷ್ಟು ಫೋಟೋಗಳು ಸಿಗುತ್ತವೆ ಆ ಫೋಟೋಗಳನ್ನ ಬೇರೆ ಯಾರು ತೆಗೆದಿರೋದಿಲ್ಲ ಆ ಕೊಲೆಗಾರನೇ ತೆಗೆದಿರ್ತಾನೆ ಹಾಗೂ ಆ ಫೋಟೋಗಳ ಡೇಟ್ಗಳು ಒಂದು ವರ್ಷದಷ್ಟು ಹಳೆಯದಾಗಿರುತ್ತೆ ಕೊಲೆಯಾಗಿದ್ದ ಆ ಲಾಯರ್ನ ಮನೆಯಲ್ಲಿ ಸಿಕ್ಕಿದ್ದ ಆ ಫಿಂಗರ್ ಪ್ರಿಂಟ್ಗಳು ಈ ಡ್ರಗ್ ಡೀಲರ್ದಾಗಿರುತ್ತೆ ಆದರೆ ಆ ಕೊಲೆಗಾರ ಈ ಡ್ರಗ್ ಡೀಲರ್ನ ಕೈ ಬೆರಳುಗಳನ್ನ ಕಟ್ ಮಾಡಿ ತನ್ನ ಬಳಿ ಇಟ್ಟುಕೊಂಡಿರ್ತಾನೆ ಕೊಲೆಗಳಾಗುತ್ತಿದ್ದ ರೀತಿ ಹಾಗೂ ಆ ಕೊಲೆಗಾರ ಕೊಲೆ ಮಾಡಿ ಗೋಡೆಗಳ ಮೇಲೆ ಬರೆದು ಹೋಗುತ್ತಿದ್ದ ಆ ವಾಕ್ಯಗಳನ್ನು ನೋಡಿದ ವಿಲಿಯಂಗೆ ಅರ್ಥವಾಗೋದೇನೆಂದ್ರೆ ಈ ಕೊಲೆಗಾರ ಕ್ರಿಶ್ಚಿಯನ್ನರ ಒಂದು ಪವಿತ್ರ ಗ್ರಂಥದಲ್ಲಿ ಬರೆದಿರುವ ಏಳು ಮಹಾನ್ ಪಾಪಗಳನ್ನ ಫಾಲೋ ಮಾಡ್ತಿರ್ತಾನೆ
ವಿಲಿಯಂ ಲೈಬ್ರರಿಗೆ ಹೋಗಿ ಆ ಏಳು ಮಹಾನ್ ಪಾಪಗಳ ಬಗ್ಗೆ ಬರೆದಿರುವ ಬುಕ್ಗಳನ್ನು ಓದುತ್ತಾನೆ. ಪೊಲೀಸರ ಸಹಾಯದಿಂದ ತಳಿಯ ಗ್ರಂಥಾಲಯಗಳಲ್ಲಿ ಯಾರು ಈ ರೀತಿಯ ಬುಕ್ಗಳನ್ನು ತೆಗೆದುಕೊಂಡು ಓದುತ್ತಿದ್ದಾರೆ ಅಂತ ಪತ್ತೆ ಹಚ್ಚುತ್ತಾನೆ. ಈ ರೀತಿ ಪತ್ತೆ ಹಚ್ಚಿದಾಗ ಅವರಿಗೆ ಜಾನ್ ಎಂಬ ಒಬ್ಬ ವ್ಯಕ್ತಿ ಈ ರೀತಿಯ ಬುಕ್ಗಳನ್ನು ಲೈಬ್ರರಿಯಿಂದ ತೆಗೆದುಕೊಂಡು ಹೋಗಿ ಓದುತ್ತಿದ್ದಾನೆ ಅಂತ ಗೊತ್ತಾಗುತ್ತೆ. ತಕ್ಷಣವೇ ಅವರಿಬ್ಬರು ಅವನ ಮನೆಗೆ ಹೋಗುತ್ತಾರೆ. ಅವರು ಮನೆಯ ಹೊರಾಂಗಣದಲ್ಲಿ ನಿಂತು ಬಾಗಿಲನ್ನು ಬಡಿಯುತ್ತಿರುವಾಗ ಹೊರಗಡೆಯಿಂದ ಬಂದಿದ್ದ ಆ ಜಾನ್ ಅವರಿಬ್ಬರನ್ನು ನೋಡಿ ಅವರ ಮೇಲೆ ಗುಂಡು ಹರಿಸಿ ಅಲ್ಲಿಂದ ಓಡಿ ಹೋಗಿಬಿಡ್ತಾನೆ. ಡೇವಿಡ್ ಅವನನ್ನ ಹಿಂಬಾಲಿಸಿಕೊಂಡು ಹಿಡಿಯೋದಕ್ಕೆ ಅಂತ ಹೋಗ್ತಾನೆ. ಆದರೆ ಆತ ಅವನನ್ನೇ ಅಮರಿಸಿ ಅವನ ತಲೆಗೆ ಕಬ್ಬಿಣದ ರಾಡ್ನಿಂದ ಹೊಡೆದು ಬಿಡ್ತಾನೆ. ಜಾನ್ ಇನ್ನೇನು ಡೇವಿಡ್ನನ್ನ ಶೂಟ್ ಮಾಡಿ ಕೊಲೆ ಮಾಡೋದ್ರಲ್ಲಿರ್ತಾನೆ. ಆದರೆ ಆತ ಏನೋ ಒಂದು ಕಾರಣದಿಂದ ಅವನನ್ನ ಕೊಲೆ ಮಾಡದೆ ಹಾಗೆ ಹೋಗಿಬಿಡ್ತಾನೆ. ಸ್ನೇಹಿತರೆ, ಇಲ್ಲಿ ಈತನನ್ನ ಕೊಲೆ ಮಾಡದಿರಲು ಕಾರಣ ಏನು ಅಂತ ನಿಮಗೆ ಕ್ಲೈಮ್ಯಾಕ್ಸ್ನಲ್ಲಿ ಗೊತ್ತಾಗುತ್ತೆ. ಡೇವಿಡ್ ಹಾಗೂ ವಿಲಿಯಂ ಇಬ್ಬರು ಸೇರಿ ಜಾನ್ನ ಆ ಮನೆಯ ಬಾಗಿಲನ್ನ ಮುರಿದು ಒಳಗಡೆ ಹೋಗ್ತಾರೆ. ಅವರು ಎಷ್ಟೇ ಹುಡುಕಿದರೂ ಕೂಡ ಆ ಮನೆಯಲ್ಲಿ ಆ ಕೊಲೆಗಾರನ ಯಾವುದೇ ಫಿಂಗರ್ ಪ್ರಿಂಟ್ ಸಿಗೋದಿಲ್ಲ. ಆ ಮನೆಯಲ್ಲಿ ಈ ಹಿಂದೆ ಜಾನ್ ಕೊಲೆ ಮಾಡಲು ಬಳಸಿದ್ದ ಎಲ್ಲ ಆಯುಧಗಳು ಹಾಗೂ ವಸ್ತುಗಳನ್ನ ಅಲ್ಲೇ ಇಟ್ಟಿರೋದನ್ನ ನೋಡ್ತಾನೆ. ಅಲ್ಲಿ ಒಂದು ವೇಷಯ ಫೋಟೋವನ್ನ ಕೂಡ ಇಡಲಾಗಿರುತ್ತೆ. ಇದನ್ನ ನೋಡಿದ ಅವರಿಬ್ಬರಿಗೂ ಬಹುಶಃ ಈಕೆಯೇ ಆತನ ಮುಂದಿನ ಟಾರ್ಗೆಟ್ ಆಗಿರಬಹುದು ಅಂತ ಅನುಮಾನ ಮೂಡುತ್ತೆ. ಆ ಮನೆಯಲ್ಲಿ ಇನ್ನಷ್ಟು ಫೋಟೋಗಳು ವಿಲಿಯಂನ ಕೈಗೆ ಸಿಗುತ್ತವೆ. ಆ ಫೋಟೋಗಳನ್ನು ನೋಡಿದ ಡೇವಿಡ್ ಹಾಗೂ ವಿಲಿಯಂ ಇಬ್ಬರು ಬೆಚ್ಚಿ ಬೀಳ್ತಾರೆ. ಯಾಕೆಂದ್ರೆ ಆ ಫೋಟೋಗಳು ಬೇರೆ ಯಾರದ್ದು ಆಗಿರೋದಿಲ್ಲ, ಸ್ವತಃ ವಿಲಿಯಂ ಹಾಗೂ ಡೇವಿಡ್ನದ್ದಾಗಿರುತ್ತೆ. ಹೀಗೆ ಇನ್ವೆಸ್ಟಿಗೇಟ್ ಮಾಡ್ತಿರುವಾಗ ಆ ಮನೆಯಲ್ಲಿ ಒಂದು ಅಡಲ್ಟ್ ಶಾಪ್ನ ಬಿಲ್ ಕೂಡ ಪತ್ತೆಯಾಗುತ್ತೆ. ಆ ಅಂಗಡಿಗೆ ಹೋದಾಗ ಆತ ಹೇಳೋದೇನು ಅಂದ್ರೆ, ಜಾನ್ ಸ್ವಲ್ಪ ದಿನಗಳ ಹಿಂದೆ ಆರ್ಡರ್ ಕೊಟ್ಟು ಒಂದು ಸೆಕ್ಸ್ ಟಾಯ್ ಅನ್ನ ರೆಡಿ ಮಾಡಿಸಿರ್ತಾನೆ. ಹೀಗೆ ಅವರಿಬ್ಬರು ವಿಚಾರಣೆ ಮಾಡುತ್ತಿರುವಾಗಲೇ ಅವರಿಗೆ ಒಂದು ವೇಷಯ ಕೊಲೆಯಾಗಿರೋದು ಗೊತ್ತಾಗುತ್ತೆ. ಕೊಲೆಯಾಗಿದ್ದ ಆ ಜಾಗಕ್ಕೆ ಹೋದಾಗ ಆ ಜಾಗದಲ್ಲಿ ಒಬ್ಬ ವ್ಯಕ್ತಿ ಇವರ ಕೈಗೆ ಸಿಗ್ತಾನೆ. ಆತನನ್ನ ವಿಚಾರಣೆ ಮಾಡಿದಾಗ ಇವರಿಬ್ಬರಿಗೆ ಗೊತ್ತಾಗೋದೇನು ಅಂದ್ರೆ, ಆತನನ್ನ ಗನ್ ಪಾಯಿಂಟ್ನಲ್ಲಿಟ್ಟು ಆ ಅಡಲ್ಟ್ ಶಾಪ್ನಿಂದ ಮಾಡಿಸಿದ್ದ ಆ ಅಡಲ್ಟ್ ಟಾಯ್ನಿಂದ ಆಕೆಯನ್ನ ರೇಪ್ ಮಾಡಿಸಿ ಕೊಲೆ ಮಾಡಿರಲಾಗಿರುತ್ತೆ. ಹಾಗೂ ಈ ಸಾರಿ ಗೋಡೆಯ ಮೇಲೆ ಲಸ್ಟ್ ಅಂತ ಬರೆದು ಹೋಗಿರ್ತಾನೆ. ಇದರ ಅರ್ಥ ಕಾಮ ಎಂದಾಗಿದೆ. ಮರುದಿನ ಈ ಇಬ್ಬರು ಡಿಟೆಕ್ಟಿವ್ಗೆ ಮತ್ತೊಂದು ಕೊಲೆಯಾಗಿರುವ ಬಗ್ಗೆ ಸುದ್ದಿ ಬರುತ್ತೆ. ಹಾಗೂ ಈ ಸಾರಿ ಒಂದು ಮಾಡೆಲ್ ಅನ್ನ ಕೊಲೆ ಮಾಡಿರಲಾಗಿರುತ್ತೆ. ರೂಮ್ನ ಒಂದು ಗೋಡೆಯ ಮೇಲೆ ಪ್ರೈಡ್ ಅಂತ ಬರೆದು ಹೋಗಿರ್ತಾನೆ. ಅದರ ಅರ್ಥ ಅಹಂಕಾರ ಅಥವಾ ದುರಹಂಕಾರ ಎಂದಾಗುತ್ತೆ. ಮರುದಿನ ಆ ಸರಣಿ ಕೊಲೆಗಾರ ಜಾನ್ ತಾನಾಗೆ ಬಂದು ಈ ಡಿಟೆಕ್ಟಿವ್ಸ್ಗಳ ಬಳಿ ಸರೆಂಡರ್ ಆಗ್ತಾನೆ. ಆತ ಸರೆಂಡರ್ ಆಗಲು ಬಂದಾಗ ಆತನ ಬಟ್ಟೆಯೆಲ್ಲ ರಕ್ತಸಿಕ್ತವಾಗಿರುತ್ತೆ. ನೀವು ನಾನು ಹೇಳುವ ಜಾಗಕ್ಕೆ ಕರೆದುಕೊಂಡು ಹೋದರೆ ನಾನು ಮಾಡಿರುವ ಇನ್ನೂ ಎರಡು ಕೊಲೆಗಳ ಬಗ್ಗೆ ಮಾಹಿತಿ ನೀಡ್ತೀನಿ, ಹಾಗೂ ಒಪ್ಪಿಕೊಂಡು ನಾನು ಶರಣಾಗ್ತೀನಿ ಅಂತ ಹೇಳ್ತಾನೆ. ಸ್ನೇಹಿತರೆ, ಈ ಜಾನ್ ಎಷ್ಟು ಬುದ್ಧಿವಂತನಾಗಿರ್ತಾನೆ ಅಂದ್ರೆ, ಆತ ತನ್ನ ಕೈ ಬೆರಳುಗಳ ಚರ್ಮವನ್ನ ಎಷ್ಟೋ ವರ್ಷಗಳಿಂದ ಕತ್ತರಿಸುತ್ತಾ ಬಂದಿರ್ತಾನೆ. ಇದೇ ಕಾರಣದಿಂದ ಈ ಡಿಟೆಕ್ಟಿವ್ಗಳು ಎಷ್ಟೇ ಹುಡುಕಿದರೂ ಕೂಡ ಆತನ ಫಿಂಗರ್ ಪ್ರಿಂಟ್ ಎಲ್ಲಿಯೂ ಅವರಿಗೆ ಸಿಗೋದಿಲ್ಲ. ಅವನ ಮಾತಿನಂತೆ ಇವರಿಬ್ಬರು ಅವನನ್ನ ಕರೆದುಕೊಂಡು ಒಂದು ನಿರ್ಜನ ಪ್ರದೇಶಕ್ಕೆ ಹೋಗ್ತಾರೆ. ಅವರು ಹೋದ ನಂತರ ಅಲ್ಲಿಗೆ ಒಂದು ಡೆಲಿವರಿ ವ್ಯಾನ್ ಬರುತ್ತೆ. ಆ ಡೆಲಿವರಿ ವ್ಯಾನ್ ನಿಂದ ಕೆಳಗಿಳಿದ ಒಬ್ಬ ವ್ಯಕ್ತಿ ವಿಲಿಯಂಗೆ ಹೇಳೋದೇನು ಅಂದ್ರೆ, ನಮ್ಮ ಬಳಿ ಡೇವಿಡ್ಗೆ ಅಂತ ಒಂದು ಪಾರ್ಸಲ್ ಇದೆ ಅಂತ. ಜಾನ್ ಅನ್ನ ಡೇವಿಡ್ ಈಗ ಗನ್ ಪಾಯಿಂಟ್ನಲ್ಲಿ ಇಟ್ಟು ವಿಲಿಯಂಗೆ ಆ ಬಾಕ್ಸ್ನಲ್ಲಿ ಏನಿದೆ ಅಂತ ನೋಡೋಕೆ ಹೇಳ್ತಾನೆ. ಜಾನ್ ಈಗ ಡೇವಿಡ್ಗೆ ಕೋಪ ಬರುವಂತೆ ಮಾತನಾಡಲು ಶುರು ಮಾಡ್ತಾನೆ. ಆತ ಡೇವಿಡ್ ಹಾಗೂ ಟ್ರೇಸಿ ಇವರಿಬ್ಬರ ನಾರ್ಮಲ್ ಜೀವನವನ್ನ ನೋಡಿ ಅಸೂಯೆ ಪಡ್ತಿರ್ತಾನೆ. ಮತ್ತೊಂದು ಕಡೆ ವಿಲಿಯಂ ಆ ಪಾರ್ಸಲ್ನಲ್ಲಿ ಏನಿದೆ ಅಂತ ನೋಡೋದಕ್ಕೆ ಹೋದಾಗ ಬೆಚ್ಚಿ ಬೀಳ್ತಾನೆ. ಯಾಕೆಂದ್ರೆ ಆ ಪಾರ್ಸಲ್ನಲ್ಲಿ ಡೇವಿಡ್ನ ಹೆಂಡತಿ ಟ್ರೇಸಿಯ ತಲೆ ಇರುತ್ತೆ. ಆಗ ಜಾನ್ ಡೇವಿಡ್ಗೆ ಹೇಳ್ತಾನೆ, ನನಗೆ ನಿನ್ನ ಹಾಗೂ ನಿನ್ನ ಹೆಂಡತಿಯ ಮಧ್ಯೆ ಇದ್ದ ಪ್ರೀತಿಯನ್ನ ಕಂಡು ಅಸೂಯೆಯಾಗಿ ಆಕೆಯನ್ನ ನಾನು ಕೊಲೆ ಮಾಡಿಬಿಟ್ಟಿದ್ದೇನೆ ಅಂತ ಹೇಳ್ತಾನೆ. ಹಾಗೂ ಆತ ಆ ಬಾಕ್ಸ್ನಲ್ಲಿ ನಿನ್ನ ಹೆಂಡತಿಯ ತಲೆ ಇದೆ ಅಂತ ಹೇಳಿದಾಗ ಡೇವಿಡ್ಗೆ ತುಂಬಾನೇ ಕೋಪ ಬರುತ್ತೆ. ಆಗ ಡೇವಿಡ್ ವಿಲಿಯಂಗೆ ಆ ಬಾಕ್ಸ್ನಲ್ಲಿರೋದು ತನ್ನ ಹೆಂಡತಿಯ ತಲೆ ಹೌದಾ ಅಂತ ಕೇಳಿದಾಗ ವಿಲಿಯಂ ಸುಮ್ಮನೆ ಇರೋದನ್ನ ನೋಡಿ ಆತನಿಗೆ ಗೊತ್ತಾಗುತ್ತೆ, ಈತ ಖಂಡಿತವಾಗಿಯೂ ತನ್ನ ಹೆಂಡತಿಯ ಕೊಲೆ ಮಾಡಿದ್ದಾನೆ ಅಂತ. ಜಾನ್ ಈಗ ಡೇವಿಡ್ಗೆ ಮತ್ತಷ್ಟು ಕೋಪ ಬರುವಂತೆ ಮಾಡಲು ಪ್ರಯತ್ನ ಪಡ್ತಾನೆ. ಆತ ಡೇವಿಡ್ನ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಳು, ಹಾಗೂ ಆಕೆ ಕೊಲೆ ಮಾಡುವ ಕೊನೆ ಕ್ಷಣದವರೆಗೂ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ, ನನ್ನನ್ನು ಬಿಟ್ಟು ಬಿಡು ಅಂತ ಬೇಡಿಕೊಂಡಿದ್ದಳು ಅಂತ ಹೇಳುತ್ತಾನೆ. ಇದನ್ನ ಕೇಳಿದ ಡೇವಿಡ್ ಪೂರ್ತಿಯಾಗಿ ಕುಗ್ಗಿಬಿಡ್ತಾನೆ. ತನ್ನ ಕೋಪವನ್ನ ಕಂಟ್ರೋಲ್ ಮಾಡಲಾಗದೆ ಆತನನ್ನ ಶೂಟ್ ಮಾಡಿ ಸಾಯಿಸಿ ಬಿಡ್ತಾನೆ. ಸ್ನೇಹಿತರೆ, ಡೇವಿಡ್ ಈ ಕೋಪದಲ್ಲಿ ಮಾಡಿದ್ದ ಕೆಲಸ ಜಾನನ ಏಳನೆಯ ಕೊಲೆಯನ್ನ ಪೂರ್ತಿಗೊಳಿಸಿದಂತಾಗಿರುತ್ತೆ. ಈಗ ಕೊಲೆ ಅಪರಾಧ ಮಾಡಿದ್ದ ಡೇವಿಡ್ನನ್ನ ಪೊಲೀಸರು ಅರೆಸ್ಟ್ ಮಾಡಿ ಕರೆದುಕೊಂಡು ಹೋಗ್ತಾರೆ.
ಹಾಗೂ ಈ ಚಿತ್ರ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಸ್ನೇಹಿತರೆ, ಈ ಚಿತ್ರದಲ್ಲಿ ತೋರಿಸಿರುವ ಏಳು ಮಹಾನ್ ಪಾಪಗಳ ಬಗ್ಗೆ ನಡೆದ ಕೊಲೆಗಳನ್ನು ನಾನೀಗ ವಿವರಿಸುತ್ತೇನೆ. ಮೊದಲನೇ ಕೊಲೆ ಗ್ಲುಟನಿ ಎಂದಾಗಿರುತ್ತೆ, ಅದರ ಅರ್ಥ ಅತಿಯಾಗಿ ತಿನ್ನೋದು. ಇಲ್ಲಿ ಆತ ಅತಿಯಾಗಿ ತಿನ್ನುತ್ತಿದ್ದ ಒಬ್ಬ ವ್ಯಕ್ತಿಯನ್ನ ಟಾರ್ಗೆಟ್ ಮಾಡಿ ಆತನಿಗೆ ಸಾಯುವವರೆಗೂ ತಿನ್ನಿಸಿ ಆತನನ್ನ ಕೊಲೆ ಮಾಡಿರ್ತಾನೆ. ಎರಡನೆಯ ಕೊಲೆ ಸ್ಲಾತ್ ಅಂದರೆ ಸೋಮಾರಿತನ. ಇಲ್ಲಿ ಯಾವುದೇ ಕೆಲಸ ಮಾಡದೆ ಕೇವಲ ಡ್ರಗ್ಸ್ನಿಂದ ದುಡ್ಡು ಸಂಪಾದಿಸಿ ಜೀವನ ಮಾಡುತ್ತಿದ್ದ ಒಬ್ಬನನ್ನ ಹಿಡಿದು ಆತನನ್ನ ಒಂದು ವರ್ಷಗಳವರೆಗೆ ಡ್ರಗ್ಸ್ ನೀಡಿ ಸಾಯಿಸಲಾಗಿರುತ್ತೆ. ಮೂರನೆಯ ಕೊಲೆ ಗ್ರೀಡ್ ಅಂದರೆ ದುರಾಸೆಯನ್ನ ಪ್ರತಿಬಿಂಬಿಸುತ್ತದೆ. ಇಲ್ಲಿ ದುಡ್ಡಿನ ಆಸೆಗೋಸ್ಕರ ಅಪರಾಧಿಗಳನ್ನ ರಕ್ಷಣೆ ಮಾಡುತ್ತಿದ್ದ ಒಬ್ಬ ಲಾಯರ್ನನ್ನ ಹಿಡಿದು ಕೊಲೆ ಮಾಡಿರ್ತಾನೆ. ನಾಲ್ಕನೆಯ ಕೊಲೆ ಪ್ರೈಡ್ ಎಂದರೆ ದುರಹಂಕಾರ ಅಥವಾ ಅಹಂಕಾರವನ್ನ ಸೂಚಿಸುತ್ತದೆ. ಇಲ್ಲಿ ಆ ಕೊಲೆಗಾರ ದುರಹಂಕಾರದಿಂದ ಮೆರೆಯುತ್ತಿದ್ದ ಒಬ್ಬ ಮಾಡೆಲ್ನನ್ನ ಹಿಡಿದು ಕೊಲೆ ಮಾಡಿರ್ತಾನೆ. ಐದನೇ ಕೊಲೆ ಲಸ್ಟ್ ಅನ್ನ ಸೂಚಿಸುತ್ತದೆ. ಇಲ್ಲಿ ಕೊಲೆಗಾರ ಒಬ್ಬ ವೇಷೆಯನ್ನ ಹಿಡಿದು ಆಕೆಯನ್ನ ಕೊಲೆ ಮಾಡಿರ್ತಾನೆ. ಆರನೆಯ ಪಾಪ ವ್ರ್ಯಾತ್ ಅಂದರೆ ಅಸೂಯೆ ಎಂದಾಗಿದೆ. ಇಲ್ಲಿ ಡೇವಿಡ್ ಹಾಗೂ ಆತನ ಹೆಂಡತಿ ಅನ್ಯೋನ್ಯವಾಗಿರೋದನ್ನ ಸಹಿಸಿಕೊಳ್ಳದ ಆ ಕೊಲೆಗಾರ ಅವರಿಬ್ಬರಲ್ಲಿ ಡೇವಿಡ್ನ ಹೆಂಡತಿಯನ್ನ ಕೊಲೆ ಮಾಡಿರ್ತಾನೆ. ಇದರ ಪರಿಣಾಮವಾಗಿ ಡೇವಿಡ್ ಏಳನೆಯ ಕೊಲೆಯನ್ನ ಮಾಡಿರ್ತಾನೆ. ಅದರ ಅರ್ಥ ಆ ಕೊಲೆಗಾರ ಡೇವಿಡ್ಗೆ ಕೋಪ ಬರುವಂತೆ ಮಾಡಿ ಆತನನ್ನ ತನ್ನನ್ನ ಕೊಲೆ ಮಾಡಲು ಪ್ರಚೋದಿಸಿರ್ತಾನೆ. ಸ್ನೇಹಿತರೆ, ಹೀಗೆ ಒಂದು ಪವಿತ್ರ ಗ್ರಂಥದಲ್ಲಿ ಬರೆದಿದ್ದ ಏಳು ಮಹಾನ್ ಪಾಪಗಳನ್ನ ಸೂಚಿಸೋದಕ್ಕೆ ಅಂತ ಆ ಕೊಲೆಗಾರ ಈ ರೀತಿಯಾಗಿ ಏಳು ಕೊಲೆಗಳನ್ನ ಮಾಡಿರ್ತಾನೆ. ಆದರೆ ಅದರಲ್ಲಿ ಏಳನೇ ಕೊಲೆ ಸ್ವತಃ ತಾನೇ ಆಗಿರ್ತಾನೆ. ಸ್ನೇಹಿತರೆ, ಚಿತ್ರದ ವಿವರಣೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರೆಯಬೇಡಿ.